ನಮಸ್ಕಾರ ಬಸ್ಸು ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಸಾಗರ್ ಸ್ಟೋರೀಸ್ ಮಾಮ್. ನಿನ್ನೆ ಪಾಕಿಸ್ತಾನದವ್ರಿಗೆ ಅಫ್ಘಾನಿಸ್ತಾನದ ಸರಿಯಾಗಿ ಮಾಂಜ ಹಾಕ್ಬಿಟ್ಬಿಟ್ಟು ಆಫ್ ಇಡ್ತಾ ಇದ್ದಂಗೆನೆ ಪಾಯಿಂಟ್ಸ್ ಟೇಬಲಲ್ಲಿ ಹೆವಿ ಡಿಫ್ರೆನ್ಸ್ ಆಗಿದೆ. ಪಾಯಿಂಟ್ಸ್ ಟೇಬಲ್ ಡೀಟೇಲ್ ಆಗಿ ನೋಡೋಣ ಯಾರ್ಯಾರು ಯಾವ ಪೊಸಿಷನ್ ಇದಾರೆ ಅಂತ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಶುಭೋದಯ ಮಾಮ್, ಜೊತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ ಕೂಡ. ಸೊ ಮ್ಯಾಟ್ರಿಗೆ ಬಂದ್ಬಿಡೋಣ. ಇವಾಗ ಪಾಯಿಂಟ್ಸ್ ಟೇಬಲ್ನ ಸೈಡಲ್ಲಿ ಡಿಸ್ಪ್ಲೇ ಮಾಡಿದ್ರೆ ನೋಡ್ತಿರ್ಬೋದು, ಅಫ್ಘಾನಿಸ್ತಾನದವರು ಮ್ಯಾಚ್ಗಿನ ಮುಂಚೆ, ನೆನ್ನೆ ಮ್ಯಾಚ್ಗಿನ ಮುಂಚೆ ಐ ತಿಂಕ್ 9th ಪೊಸಿಷನಲ್ಲಿ ಇರ್ತಾರೆ. ಸೊ ಇವಾಗ ನೋಡಿ ಡ್ರಾಸ್ಟಿಕ್ ಚೇಂಜ್, ಸೀದಾ 6ನೇ ಪೊಸಿಷನ್ಗೆ ಬಂದು ಕೂತ್ಕೊಂಡಿದ್ರೆ. ಇನ್ಫ್ಯಾಕ್ಟ್ ರನ್ ರೇಟ್ ಇನ್ನೊಂದು ಚೂರು ಬೆಟರ್ ಆಗಿತ್ತು ಅಂತಂದ್ರೆ, ಇನ್ನೊಂದು ಸ್ವಲ್ಪ ಬೇಗ ಮ್ಯಾಚ್ನ ಮುಗಿಸಿತ್ತು ಅಂತ ಅಂದಿದ್ರೆ, ಅದೇ ಒಂದು 40 ಓವರ್ಗೆ ಮುಗಿಸಿತ್ತು ಅಂದರೆ 5th ಪೊಸಿಷನ್ಗೆ ಹೋಗ್ಬಿಟ್ಟು ಕೂತ್ಕೊಂಡ್ರು. ಅಫ್ಘಾನಿಸ್ತಾನದವರು ಪಾಕಿಸ್ತಾನದವ್ರಿಗಿಂತ ಮೇಲ್ಗಡೆ ಹೋಗಿ ಕೂತ್ಕೊಂಡ್ರು. ಇವಾಗ ಕರೆಂಟ್ ಸ್ಟೇಜಲ್ಲಿ 5 ಮ್ಯಾಚ್ನ ಆಡಿದರೆ ಪಾಕಿಸ್ತಾನ ಅಫ್ಘಾನಿಸ್ತಾನ, 2 ಮ್ಯಾಚ್ನ ಗೆದ್ದರೆ, 3 ಮ್ಯಾಚ್ನ ಸೋತಿದ್ರೆ, ನಮ್ಮ ಟೀಮ್ ಇಂಡಿಯಾ ಪಾಕಿಸ್ತಾನ್ಗೆ ಆಫ್ ಇಟ್ಟಿದ್ದೇ ಇಟ್ಟಿದ್ದು. ನಮ್ಮ ಟೀಮ್ ಇಂಡಿಯಾ ಜೊತೆಗೆ ಆಡಿದಾಗ 2 ಮ್ಯಾಚ್ನ ಗೆದ್ಕೊಂಬಂದಿದ್ರು, ನಾವು ಕೂಡ 2 ಮ್ಯಾಚ್ನ ಗೆದ್ಕೊಂಡೋಗಿದ್ವಿ. ನಾವು ಆಫ್ ಇಟ್ಟಿದ್ದೇ ಇಟ್ಟಿದ್ದೀವಿ ಇವ್ರಿಗೆ, ಎಲ್ಲರೂ ಹೊಡಿತಾ ಇದಾರೆ ಹಾಕೊಂಡು. ಪಾಕಿಸ್ತಾನ್ಗೊಂಥರ ಉಳ್ಳಾ ಟೀಮ್ ಮಾಡ್ಕೊಂಬಿಟ್ಟಿದ್ರೆ, ಡುಬಾಕ್ ಟೀಮ್ ಮಾಡ್ಕೊಂಬಿಟ್ಟಿದ್ರೆ ಅಂತ ಹೇಳ್ಬೇಕು ಪಾಕಿಸ್ತಾನ್ನ. ಸೊ ಪಾಕಿಸ್ತಾನದ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗಿರ್ತಾರೆ ಈ ಪರ್ಫಾರ್ಮೆನ್ಸ್ನ ನೋಡ್ಬಿಟ್ಟು. ಏನು ಆಡಿರೋದೇ ಹಂಗೆ ಡಿಸಪಾಯಿಂಟ್ ಆಗಲೇಬೇಕು ನೋಡಿ ಯಾವ ಥರ ಇದೆ ಅಂತ. ಅಫ್ಘಾನಿಸ್ತಾನದವರು ಪಾಕಿಸ್ತಾನ್ಗೆ ಈಕ್ವಲ್ ಆಗೋ ಥರ ಆಗೋಗ್ಬಿಟ್ಟಿದೆ ಆಫ್ಟರ್ 5 ಮ್ಯಾಚಸ್ಸು. ಇವಾಗ ಅಫ್ಘಾನಿಸ್ತಾನು ಒಂಥರ ಅಂಡರ್ಡಾಗ್ಸ್ ಅಂತ ಹೇಳೋ ಹಾಗೇನೆ ಇಲ್ಲ. ಇನ್ಫ್ಯಾಕ್ಟ್ ಯಾರು ಕೂಡ ಇಲ್ಲಿ ಅಂಡರ್ಡಾಗ್ಸ್ ಆಗಿಲ್ಲ. ಇನ್ನೂ 4 ಮ್ಯಾಚ್ ಆಗಿದೆ ನೋಡ್ತಾ ಇರ್ಬೋದು. ಇಂಗ್ಲೆಂಡ್ ಬಿಡಿ, ಅದು ಒಂಥರ ಏನು ಇಂಗ್ಲೆಂಡ್ ನೋಡಿದ್ರು ಎಂಥ ರೆಪ್ಯುಟೇಷನ್ ಇಟ್ಕೊಂಡ್ರು ಅಂತ ಟೀಮು. ಡಿಫೆಂಡಿಂಗ್ ಚಾಂಪಿಯನ್ಸು ಲಾಸ್ಟ್ ಪೊಸಿಷನ್ ಹೋಗಿ ಕೂತ್ಕೊಂಡಿರೋ, ರನ್ ರೇಟ್ ಅಂತೂ ಉಣಿಸ್ಕೊಂಡೋಗಿದೆ ಇಂಗ್ಲೆಂಡ್ ಅವ್ರದ್ದು. ಶ್ರೀಲಂಕಾ ಅದಾದಮೇಲೆ ಇನ್ನೂ ಏನು ಹೇಳೋದಕ್ಕಾಗೋದಿಲ್ಲ. ಇನ್ನೂ ಸುಮಾರು ಮ್ಯಾಚ್ ಬಾಕಿ ಇರೋದ್ರಿಂದ 5 ಮ್ಯಾಚ್ ಬಾಕಿ ಇದೆ ಆ್ಯಕ್ಚುಲಿ ಇವ್ರಿಗೆಲ್ಲರಿಗೂ. ಸೊ ಆದ್ರಿಂದ ಏನು ಬೇಕಾದ್ರೂ ಆಗ್ಬೋದು. 5-5 ಇಲ್ಲಿಂದ ಕೆಳಗಡೆಯಿಂದ ಗೆಲ್ತು ಅಂತ ಅಂದಾಗ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಮಾಡಿದ್ರೆ ಮಾಡ್ಬೋದು. ಮೇಲ್ಗಡೆ ಅವರು ಕೆಳಗಡೆ ಹೋಗ್ಬೋದು, ಕೆಳಗಡೆ ಅವರು ಮೇಲ್ಗಡೆ ಹೋಗ್ಬೋದು. ಬಟ್ ಕಂಫರ್ಟಬಲಿ ಸೆಟ್ಲ್ ಆಗಿರೋರು ಇಂಡಿಯಾ, ಜೊತೆಗೆ ನ್ಯೂಜಿಲ್ಯಾಂಡ್ ಅಂತಲೇ ಹೇಳ್ತೀನಿ, ಜೊತೆಗೆ ಸೌತ್ ಆಫ್ರಿಕಾ ಕೂಡ ಒಂದು ರೇಂಜಿಗೆ ಇವತ್ತು ಸೆಟ್ಲ್ ಆಗಿದೆ. ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡಲೇಬೇಕು. ಇವತ್ತು ಸೌತ್ ಆಫ್ರಿಕಾ ವರ್ಸಸ್ ಬಾಂಗ್ಲಾದೇಶ ಆಡ್ತಿದೆ ವಾಂಕೆಡೆ ಸ್ಟೇಡಿಯಂನಲ್ಲಿ. ಸೊ ಲಾಸ್ಟ್ ಮ್ಯಾಚ್ ಏನಾಯಿತು ಅಂತ ಗೊತ್ತಿರುತ್ತೆ ಅಂತ ಅನ್ಕೊಂಡಿದ್ದೀನಿ, ಸೌತ್ ಆಫ್ರಿಕಾ ಯಾವ ರೇಂಜಿಗೆ ಧಮಾಕ ಮಾಡಿದ್ರು ಅಂತ. ಸೊ ಇವತ್ತು ಕೂಡ ಅದನ್ನೇ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಬಟ್ ಈ ಟೂರ್ನಮೆಂಟ್ ಹೆಂಗಿದೆ ಅಂತಂದರೆ, ಯಾರು ಯಾವ ಟೈಮಲ್ಲಿ ಯಾರಿಗೆ ಆಫ್ ಇಡ್ತಾರೆ ಅಂತ ಹೇಳೋದಕ್ಕಾಗ್ತಾ ಇಲ್ಲ. ಆದ್ದರಿಂದ ಇವತ್ತು ಬಾಂಗ್ಲಾದೇಶವ್ರು ಕಾಟ ಕೊಟ್ಟರು ಕೊಡ್ಬೋದು. ಬಟ್ ಮೋಸ್ಟ್ ಫೇವ್ರೆಟ್ ಟೀಮ್ ಆಗಿ ಇವತ್ತು ಸೌತ್ ಆಫ್ರಿಕಾನೇ ಇರುತ್ತೆ. ಯಾಕಂದ್ರೆ ಲಾಸ್ಟ್ ಮ್ಯಾಚು ಧಮಾಕ ಮಾಡಿರೋದ್ರಿಂದ, ಲಾಸ್ಟ್ ಮ್ಯಾಚ್ ಧಮಾಕ ಮಾಡಿದರೆ ಅಂತ ಮಾತ್ರ ಅಂತಲ್ಲ, ಇರೋ ಬರೋ ಮ್ಯಾಚ್ ಎಲ್ಲ ಧಮಾಕನೇ ಮಾಡಿದರೆ. ಅದೊಂದು ಮ್ಯಾಚ್ ಬಿಟ್ಟು ನೆದರ್ಲ್ಯಾಂಡ್ಸ್ ಮೇಲೆ ಮಾತ್ರ ಆಫ್ ಇಟ್ಟಿಸ್ಕೊಂಡ್ಬಿಟ್ರು, ಅದೊಂದು ಬಿಟ್ಟು ಎಲ್ಲ ಮ್ಯಾಚ್ನೂ ಧಮಾಕ ಪರ್ಫಾರ್ಮೆನ್ಸ್ನೇ ನೋಡೋಣ ಅಷ್ಟೇ ಇವತ್ತು ಏನು ಆಗುತ್ತೆ ಅಂತ. ನನ್ನ ಪ್ರಕಾರ ಇವತ್ತು ಸೌತ್ ಆಫ್ರಿಕಾ ಗೆಲ್ಲಬಹುದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಅಫ್ಘಾನಿಸ್ತಾನದವ್ರ ಥರ ಅಥವಾ ಅಫ್ಘಾನಿಸ್ತಾನ 2 ಮ್ಯಾಚ್ ಅಪ್ಸೆಟ್ ಮಾಡಿಬಿಟ್ಟಿದ್ರಲ್ಲ ಗುರು. ಬಟ್ ಲಾಸ್ಟ್ ಮ್ಯಾಚ್ನ ಅಪ್ಸೆಟ್ ಅಂತ ಕನ್ಸಿಡರ್ ಮಾಡಲ್ಲ. ಆದರೂ ಒಂಥರ ಅದು ಮೋಸ್ಟ್ ಫೇವ್ರೇಟ್ಸ್ ಇದ್ದಿದ್ದು ಪಾಕಿಸ್ತಾನ ಗೆಲ್ಲೋದಕ್ಕೆ, ಅಫ್ಘಾನಿಸ್ತಾನ 2 ನೆದರ್ಲ್ಯಾಂಡ್ 1. ಈ ಟೂರ್ನಮೆಂಟ್ ಒಂಥರ ಬೆಂಕಿ ಟೂರ್ನಮೆಂಟ್ ಆಗಿ ಮೂಡ್ ಬರ್ತಾ ಇದೆ. ಬಟ್ ಸಿಕ್ಕಾಪಟ್ಟೆ ಕ್ಲೋಸ್ ಫಿನಿಶ್ಗಳಾಗ್ತಾ ಇಲ್ಲ, ಆದರೂ ಒಂಥರ ಬೆಂಕಿ ಟೂರ್ನಮೆಂಟ್ಗಳಾಗಿದೆ. ಯಾಕಂದರೆ ಒಂಥರ ಅನ್ಲಾಕ್ಸ್ ಇದ್ದಂಥವರು ಅಪ್ಸೆಟ್ ಮಾಡ್ತಾರೆ ಮೇಲ್ಗಡೆ ಇರುವಂಥ ತಂಡಗಳಿಗೆ. ಸೊ ಕಂಫರ್ಟಬಲ್ ಸೆಟ್ಲ್ ಆಗಿರೋರು ಒಂಥರ 3 ತಂಡ ಅಂತ ಹೇಳ್ಬೇಕು. ಆಸ್ಟ್ರೇಲಿಯಾ ಕೂಡ ಹೇಳೋದಿಕ್ಕಾಗೋದಿಲ್ಲ ಏನು ಆಗುತ್ತೆ ಅಂತ. ಬಟ್ ಸ್ವಲ್ಪ ಚೆನ್ನಾಗಿ ಆಡ್ತಿದ್ದಾರೆ, ರೀಸೆಂಟಾಗಿ 1-2 ಮ್ಯಾಚ್ ಚೆನ್ನಾಗಿ ಆಡಿದ್ದಾರೆ. ಸೊ ಕಮ್ ಬ್ಯಾಕ್ ಮಾಡಿದ್ರೆ ಅಂತ ಹೇಳ್ಬೇಕು ಆಸ್ಟ್ರೇಲಿಯಾದವರು. ನೋಡೋಣ ಗೋಯಿಂಗ್ ಫಾರ್ವರ್ಡ್ ಯಾವ ಥರ ಪ್ರದರ್ಶನ ಕೊಡ್ತಾರೆ ಅಂತ. ಬಟ್ ಪಾಕಿಸ್ತಾನದವರು ಸ್ಟಾರ್ಟ್ ಚೆನ್ನಾಗಿ ಮಾಡಿದ್ರು, ಇವಾಗ ಕಿತ್ಕೊಂಡು ಉಡಾಯಿಸ್ಕೊಂಡು ಕೆಳಗಡೆ ಬೀಳ್ತಾ ಇದ್ದಾರೆ. ಸೊ ಇನ್ನೂ ಏನೂ ಸಹ ಹೇಳೋದಿಕ್ಕಾಗೋದಿಲ್ಲ. ಈ ಪಾಯಿಂಟ್ಸ್ ಟೇಬಲ್ ನೋಡ್ತು ಅಂದರೆ ಎಲ್ಲರದು 5-5 ಮ್ಯಾಚ್ ಆದಮೇಲೆ ಒಂದು ರೇಂಜಿಗೆ ನಾವು ಬರ್ಬೋದು, ಯಾರ್ಯಾರು ಟಾಪ್ 4ರಲ್ಲಿ ಫಿನಿಶ್ ಮಾಡಬಹುದು ಅಂತ. ನಿಮಗೆ ಏನು ಅನ್ನಿಸ್ತಾ ಇದೆ ಅಮ್ಮ, ಪಾಕಿಸ್ತಾನದವರು ಈ ರೇಂಜಿಗೆ ಅಫ್ಘಾನಿಸ್ತಾನದವ್ರಿಗೆ ಈಕ್ವಲ್ ಆಗೋ ಥರ ಆಡ್ತಾ ಇದ್ರಲ್ಲ, ಪಾಕಿಸ್ತಾನ್ಗೆ ಇದ್ದ ರೆಪ್ಯುಟೇಷನ್ ಏನು, ಅಥವಾ ನಾವೇ ಸುಮ್ಮನೆ ಹೈಪ್ ಮಾಡಿ ಬಿಲ್ಡಪ್ ಕೊಟ್ಟಿದ್ದೇವೆ ಪಾಕಿಸ್ತಾನ್ ಏನು ರೆಪ್ಯುಟೇಷನ್ ಹಂಗಿದೆ ಗುರು, ಮಸ್ತಾಗಿ ಆಡ್ತಾರೆ ಹಂಗೆ ಹಿಂಗೆ ಅಂತೆಲ್ಲ. ಡುಬಾಕ್ ಥರ ಆಡ್ಬಿಟ್ಟು ಡುಬಾಕ್ ಆಗೋಗ್ಬಿಟ್ಟಿದ್ರೆ ಅಂತ ಹೇಳಬೇಕು ಪಾಕಿಸ್ತಾನದವರು. ಇವ್ರಿಗಿನ್ನ ಡುಬಾಕ್ ಆಗಿರೋರು ಇಂಗ್ಲೆಂಡ್ ಅಂತ ಹೇಳಬೇಕು. ಕಾದು ನೋಡೋಣ ಏನು ಆಗುತ್ತೆ ಅಂತ. ಇನ್ನೇನು ಸ್ವಲ್ಪ ದಿನಗಳೆಲ್ಲ ಗೊತ್ತಾಗುತ್ತೆ ಯಾರು ಅಲ್ಟಿಮೇಟ್ಲಿ ಕ್ವಾಲಿಫೈ ಆಗ್ತಾರೆ ಕ್ವಾಲಿಫೈ ಆಗೋದಿಲ್ಲ ಅಂತ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಗಾಯ್ಸ್, ಬಾಯ್.